ಹೇ ಗಾಯ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ನಾನು ಇವತ್ತು ಮಟರ್ ಬಿರಿಯಾನಿ ಬಟಾಣಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡಿದ್ರೆ ನಾನು ಹೇಳ್ಕೊಡ್ತೀನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಆಗ್ತಾ ಇದೆ, ಆನಿಯನ್ ಎಲ್ಲ ಕೆಂಪಗಾಗ್ತಾ ಇದೆ. ಸೊ ಕೆಂಪಗಾಗಿದೆ. ಸೊ ಇವಾಗ ನಾನು ಟೊಮ್ಯಾಟೊ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ನಾನು ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ಪೂನು ಟರ್ಮರಿಕ್ ಪೌಡರ್. ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೊಳ್ಳಿ. ಸ್ವಲ್ಪ ಕಸ್ತೂರಿ ಮೇಥಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಬಟ್ ನಾನು ಮಾಡೋ ರೆಸಿಪಿಯಲ್ಲಿ ಇದನ್ನು MTRದು ವಾವ್ ಮ್ಯಾಜಿಕ್ ಮಸಾಲ ಇದು ಹಾಕಿ ನೋಡಿ, ಸಕ್ಕ ಟೇಸ್ಟ್ ಬರುತ್ತೆ. ಎಲ್ಲರೂ ಗರಂ ಮಸಾಲ ಹಾಕ್ತಾರೆ, ಬಟ್ ನಾನು ಗರಂ ಮಸಾಲ ಇಷ್ಟ ಇಲ್ಲ, ನನಗೆ ಅಷ್ಟೊಂದು ಗರಂ ಮಸಾಲ ತಿನ್ನಲ್ಲ. ಸೊ ಹಾಗಾಗಿ ಇದು ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಓಕೆ, ಇವಾಗ ನಾನು ಬಟಾಣಿ ಹಾಕ್ತಾಯಿದ್ದೀನಿ. 1 ಕಪ್ ಬಟಾಣಿ ತೊಗೊಂಡಿದ್ದೀನಿ. 1 ಕಪ್ ಬಟಾಣಿ ಹಾಕ್ತಾಯಿದ್ದೀನಿ. ಬಟಾಣಿ ಒಂದು 50% ಇದರಲ್ಲಿ ಚೆನ್ನಾಗಿ ಇದಾಗಬೇಕು. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ನಾನು ಇದಕ್ಕೆ ಆನಿಯನ್ಸ್ ಫ್ರೈ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಎಣ್ಣೆ ಎಲ್ಲ ಮೇಲೆ ಬರಬೇಕು, ಚೆನ್ನಾಗಿ ಫ್ರೈ ಆಗಬೇಕು. 15 ನಿಮಿಷ ಮುಚ್ಚಿಬಿಡೋಣ. ಬಟಾಣಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಾಕ್ತಾಯಿದ್ದೀನಿ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಲೆ ಹಿಡಿತಾ ಇದೆ. ಇದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ತಾಯಿದ್ದೀನಿ, ನಂದಿನಿ ಮೊಸರು, ಸ್ವಲ್ಪ ಜಾಸ್ತಿ ಬೇಡ. ಮಿಕ್ಸ್ ಮಾಡಿ ಮತ್ತೆ 10 ನಿಮಿಷ ಬಿಡಬೇಕು. ಇಲ್ಲಿಂದ ಇವಾಗ ಟೈಮ್ ಬಂತು. ಅದಕ್ಕೆ ಕೊರಿಯಂಡರ್ ಹಾಕ್ತಾಯಿದ್ದೀನಿ, ರೆಡ್ ಕಲರ್ ವಾಟರ್ ಹಾಕ್ತಾಯಿದ್ದೀನಿ, ಮೂರನೇದು ಯೆಲ್ಲೋ ಕಲರ್ ಹಾಕ್ತಾಯಿದ್ದೀನಿ, ಆನಿಯನ್ ಫ್ರೈ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಸೊ ಆಮೇಲೆ ಟಿಶ್ಯೂ ಪೇಪರ್ ಹಾಕ್ತಾಯಿದ್ದೀನಿ ನಾನು. ಈ ಗಾಳಿ ಹೊರಗಡೆ ಹೋಗಬಾರ್ದು, ಅದಕ್ಕೆ ಅಂತ. ಸೊ ಸ್ಟಾರ್ಟ್ 10 to 15 ಮಿನಿಟ್ಸ್, 10 ರಿಂದ 15 ನಿಮಿಷ ಬೆಂಕಿಯಲ್ಲಿ ಇಡಬೇಕು. ಇದನ್ನು 10 ರಿಂದ 15 ನಿಮಿಷ. ಇವಾಗ ಓಪನ್ ಮಾಡೋಣ. ಐ ಹೋಪ್ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ದಯವಿಟ್ಟು. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವಾ? ಇದು ಮಟರ್ ದಮ್ ಬಿರಿಯಾನಿ ರೆಡಿಯಾಗಿದೆ. ಸೊ ಮೇಲೆ ತೋರಿಸ್ತೀನಿ ನಾನು. ನೋಡಿ, ಎಲ್ಲ ಕರೆಕ್ಟಾಗಿ ಬೆಂದಿದೆ, ಏನೂ ಇಲ್ಲ. ಪ್ಲೀಸ್ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಥ್ಯಾಂಕ್ ಯು ಸೋ ಮಚ್.